ಆ, ನಮಸ್ಕಾರ. ಆ, ಜೋಗಿ ಸರ್ ಕತೆಗಳನ್ನು ನಾವೆಲ್ಲ ಓದಿದ್ದೀವಿ. ಅವರ ಜಾನಕಿ ಕಾಲಂ ಕೂಡ ಓದಿದ್ದೀವಿ. ಆದರೆ ನಮಗೆ ಗೊತ್ತಿಲ್ಲ ಅವ್ರು ತುಂಬ ಚೆನ್ನಾಗಿ ಕವಿತೆ ಕೂಡ ಬರೀತಾರೆ ಅಂತ. ಜೋಗಿ ಸರ್ ಕವಿತೆಗಳನ್ನು ಓದ್ತೀನಿ ಇವತ್ತು ನಾನು. ಇಬ್ಬರಲ್ಲಿ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು. ಇಬ್ಬರಲ್ಲಿ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ ಎಲ್ಲಿಗೆ ಹೋಗುತ್ತಿದ್ದೇವೆ ಎಂದು. ಅಸ್ಪಷ್ಟತೆಯಲ್ಲಿ ಶುರುವಾದ ಪ್ರಯಾಣ ಅಜ್ಞಾತ ತಾಣಗಳಿಗೆ ಒಯ್ಯುವುದೆಂದು. ಇಬ್ಬರಲ್ಲಿ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ ಸುಡುದಾರಿಯಲ್ಲಿ ತಂಗುದಾಣ ಇರುವುದಿಲ್ಲವೆಂದು. ತಿರುಗಿ ನೋಡಿದರೆ ನಮ್ಮ ನೆರಳೂ ಕೂಡ ನಮ್ಮನ್ನು ಅನುಸರಿಸಲು ಹಿಂಜರಿಯುತ್ತದೆ ಎಂದು. ಇಬ್ಬರಲ್ಲಿ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ ನಮ್ಮ ದಾರಿಗಳನ್ನು ನಾವೇ ಕಂಡುಕೊಳ್ಳಬೇಕೆಂದು. ಗುರಿಯಿಲ್ಲದ ಗುರಿಯತ್ತ ಸಾಗುತ್ತಿರುವಾಗಲೂ ನಂಬಿಕೆ ಕಳೆದುಕೊಳ್ಳದೆ ನಡೆಯುತ್ತಿರಬೇಕೆಂದು. ಇಬ್ಬರಲ್ಲಿ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ ನಾವು ಬೇರೆ ಬೇರೆ ಗ್ರಹಗಳಿಗೆ ಸೇರಿದವರೆಂದು. ಹೆಜ್ಜೆಗೆ ಹೆಜ್ಜೆ ಹಾಕುವುದು ಕೂಡ ಹಳೆಯ ಪ್ರಶ್ನೆಗಳನ್ನು ಮತ್ತೆ ಮತ್ತೆ ಕೇಳುವ ಬದುಕಿಗೆ ಕೊಟ್ಟ ದಿಟ್ಟ ಉತ್ತರವೆಂದು. ಹೆಜ್ಜೆಗೆ ಹೆಜ್ಜೆ ಹಾಕುವುದು ಕೂಡ ಪ್ರಶ್ನೆಗಳನ್ನು ಮತ್ತೆ ಮತ್ತೆ ಕೇಳುವ ಬದುಕಿಗೆ ಕೊಟ್ಟ ದಿಟ್ಟ ಉತ್ತರವೆಂದು. ಇಬ್ಬರಲ್ಲಿ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ 34 ವರ್ಷ ಜತೆಗೇ ಸಾಗುತ್ತೇವೆಂದು. ಇಷ್ಟು ದೂರ ಸಾಗಿದ ನಂತರವೂ ಆತಂಕದಲ್ಲಿ ಕದ್ದು ಭೇಟಿಯಾದ ಕ್ಷಣಗಳ ಬಿಸುಪು ಉಳಿದಿರುತ್ತದೆಂದು. ಇಬ್ಬರಲ್ಲಿ ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಇಬ್ಬರಲ್ಲಿ ಯಾರೊಬ್ಬರಿಗೂ ಗೊತ್ತಿಲ್ಲ ನಡೆಯಬೇಕಾದ ಮುಂದಿನ ದಾರಿ ಎಷ್ಟೆಂದು. ಗೊತ್ತಿರುವುದು ಇಷ್ಟೇ ನೆರಳಲ್ಲಿ ನೆರಳು ಕರಗಿ ಹೋಗುವ ತನಕ ಬೆರಳಿಗೆ ಬೆರಳು ಬೆಸೆದುಕೊಂಡಿರುತ್ತದೆ ಎಂದು. ಗೊತ್ತಿರುವುದು ಇಷ್ಟೇ ನೆರಳಲ್ಲಿ ನೆರಳು ಕರಗಿ ಹೋಗುವ ತನಕ ಬೆರಳಿಗೆ ಬೆರಳು ಬೆಸೆದುಕೊಂಡಿರುತ್ತದೆ ಎಂದು. ಸರ್ದ ಮತ್ತೊಂದು ಪದ್ಯ. ಅಮ್ಮ ಹೋದ ತಕ್ಷಣ ಅಮ್ಮ ಇಲ್ಲ ಅಂತ ಅನ್ನಿಸುವುದಿಲ್ಲ. ಅಮ್ಮನ ಜಾಗ ಖಾಲಿಯಾದದ್ದು ನಿಧಾನವಾಗಿ ಗೊತ್ತಾಗುತ್ತಾ ಹೋಗುತ್ತದೆ. ರಸ್ತೆ ದಾಟಲು ಭಯವಾದಾಗ ಕಣ್ಣು ಕತ್ತಲೆ ಬಂದು ಕುಸಿಯುವಾಗ, ಹೆಬ್ಬೆರಳು ಕಲ್ಲಿಗೆ ಎಡವಿ ಮುಗ್ಗರಿಸಿ ಬಿದ್ದಾಗ, ಡಾಕ್ಟ್ರು ಕಣ್ಣಿನ ಆಪರೇಷನ್ನು ಮಾಡದೆ ಬೇರೆ ದಾರಿ ಇಲ್ಲ ಅಂದಾಗ, ಜಾತ್ರೆಯಲ್ಲಿ ತಪ್ಪಿಸಿಕೊಂಡ ಮಗು ಕಕ್ಕಾವಿಕ್ಕಿಯಾಗಿ ನಿಂತದ್ದನ್ನು ಕಂಡಾಗ, ಮಳೆ ಹೊಯ್ಯುತ್ತಿರುವಾಗ, ಆಚೆಯ ತೀರ ಹತ್ತಿರವಿದೆ ಅಂತ ಮನಸ್ಸು ಹೇಳುತ್ತಿರುವಾಗ, ಅಮ್ಮ ಇಲ್ವಲ್ಲ ಅನಿಸುತ್ತೆ. ಅಮ್ಮ ಹೋದ ಮೇಲೆ ಅವಳು ಹೇಳಿದ್ದನ್ನೆಲ್ಲ ಮಾಡಲು ಶುರು ಮಾಡಿದೆ. ಸಿಗರೇಟು ಬಿಟ್ಟೆ, ವಾಕಿಂಗು ಹೋಗುತ್ತಿದ್ದೇನೆ, ಕಡಿಮೆ ತಿನ್ನುತ್ತಿದ್ದೇನೆ, ರಾತ್ರಿ ಚೆನ್ನಾಗಿ ನಿದ್ದೆ ಮಾಡುತ್ತಿದ್ದೇನೆ, 2 ತಿಂಗಳಿಗೊಮ್ಮೆ ಹೇರ್ ಕಟ್ ಮಾಡಿಸುತ್ತಿದ್ದೇನೆ, ದಿನವೂ ಸ್ನಾನ ಮಾಡುತ್ತೇನೆ. ಅವಳಿದ್ದಾಗ ಇದನ್ನೆಲ್ಲ ಮಾಡಿದ್ದರೆ ಸಂತೋಷ ಪಡುತ್ತಿದ್ದಳು. ಅಮ್ಮ ಹೋದ ತಕ್ಷಣ ಅಮ್ಮ ಇಲ್ಲ ಅಂತ ಅನ್ನಿಸುವುದಿಲ್ಲ. ಧನ್ಯವಾದಗಳು ಜೋಗಿ ಸರ್, 2 ಒಳ್ಳೆಯ ಪದ್ಯಗಳನ್ನು ಕೊಟ್ಟಿದ್ದಕ್ಕೆ.